लाइट्स कैमरा एक्शन। டைனமிக் ஸ்டார் படல தப்பா வந்து விஜயகுமார் கொடியால் பயலற நம்மட்டிலரு விஜய் அண்ணா சுருக்காது ஆத்மீயவனி சித்திர சுவாகத் விஜய் அண்ணா துளு சித்திரங்க பண்ணக சுருக்கு நினைப்பா சித்திர புதரு மலமல்ல புதர் மஸ்து நம்மளுக்கு பெண்ணி வெந்தினக்குள்ள நம்ம துளு சித்திரங்க ஆண்டல விஜயகுமார் கொடியால் பயல் பண்ணி கொடியால் பயல் பண்ணி சித்தன புதர் தாத்தோட அவு இத்த முட்டல எவர் கிரீன் பண்ண தப்பா வந்து விஜய் அண்ணா அவு ஈர்க்கொரண சித்தனா துளு சித்திரங்க பரி மல்ல கொடுக்கு பண்ண தப்பா வந்து இனிக்கானுங்க துளு பிலிம் இண்டஸ்ட்ரிக்கு வந்து ఫిల్మ్ అవార్డు పంపిన చిత్రం ఉంది కాన్సెప్ట్ ఇచ్చండి ఈతనట అలా కరీనా వర్ష స్టార్ట్ అయిన చిత్రం సిఎఫ్ఏ పంపిన చిత్రం కార్యక్రమం ఇని రెడ్ అనే వర్షద సంభ్రమ విజయన ఏతి ఖుషిటుల్లరి నమ్మ తుళు చిత్రం ఇది మల్ల ఉంది పర్పద కార్యక్రమం పడ తప్ప వంది విజయన తుళు చిత్రంలో ఇంచ వేగత ఉందండ బులే ఉందండ మంచి ఫిల్మ్ అవార్డు ఫంక్షన్లో వర్షద్దు వర్షకు మల్ల మట్టి బులే ఉందండు కొంచెం మల్ల తుళుత కొంచెం పర్పద లెవెల్ డౌన్ ఉండు హెచ్చిన సంఖ్య జన భాగవహిస్తుంది మస్త్ ఖుషి అవునండి అయితే ఒట్టికి సాలు సాలు చిత్ర బరందండి విజయన నమ్మ తుడు చిత్రరంగడి అంచాది దుమ్ము మందిన చిత్రన చిత్రకులు ఇత్త మందిన చిత్రన చిత్రకులు మస్తు అజగజాంతర వ్యత్యాసాలు ఉండు అండ్ దుమ్ముద చిత్రద అంజి ఆ కెమిస్ట్రీ తువేర పోండ ఈరు మందిన చిత్రం అవేత ఫిల్మ్కి అవేత అవార్డు పైతుడు అండ అంచిత్తిన బేలగేర్ల కై పార్దిచ్చాను విజయన అండ సందేశ్ రాజు పంపిన చిత్రం నుంచి ఆ టీం దక్కులు శాండీస్ కంపెనీ పంపిన టీం దక్కులు కరీన వర్షర్ది స్టార్ట్ మంత్ తెరించి సిఎఫ్ఏ రెడ్ సార్తి 23 పంపిన చిత్ర కార్యక్రమం ఇది కనుక రెడ్ అని వర్షద సంభ్రమ అండ్ ఇరేన్ స్టేజ్ చూపిన కుతూహల అవంజి ఆ ఖుషి దాదండుతుల విజయన వారి ఖుషిత విషయం ఎంకెగ్లా ననాత్ చిత్ర ఇర్న ముఖాంతర బరడి ఇర్న నిర్దేశనడు బరడు పంపిన చిత్ర శుభ ఆశీర్వాదం ఇంకా అయితే ఒకటికి శివదూతగుళికి 500 ప్రదర్శన బే కూడా ఆవందుండు మంచి దాఖలేద నిర్మాణం అందిన చిత్రన నాటక మండలు తప్ప ఉందవు శివదూత గుళికి ఇం చిత్రన నాటకాలు ఇర్నకైతే బరేపవన చిత్రన ఉంది శక్తిని అప్పే శారదే ఒదగిసోడు పని చిత్ర శుభాశయ ఇంకా థ్యాంక్ యూ విజయన థ్యాంక్ యూ సో మచ్ ఇని నమ్మ కోస్టల్ ఫిల్మ్ అవార్డ్స్కి మోహిత్ బంధునార్ బయదేరు హోస్ట్ మేరు సో మేర్న ఒంజి ఎక్స్పీరియన్స్ నమ్మ తుళు ఇండస్ట్రీ బాగా ఎంచోండు పనికి ఇంకా సార్ ఏను ఒంజి ఎక్స్పీరియన్స్ ఈ తుళు ఫిల్మ్ ఇండస్ట్రీ ఎంచోండు బహుశా ఇని తాత పడుతుంది మరి మళ్ళ మంచి లేచి నడుతుంది కోస్టల్ ఫిల్మ్ అవార్డు పలుకునించిన తులునాడద పెరుమిద మాత దిగ్గజేరిన కల్లా ఇని తాత పడుతుంది కొంచెం వేదిక ఒట్టు చేరొందు లేరు సో తులు ఇండస్ట్రీ పండి లక్కనే బహుశా కాలేవ తులు ఇండస్ట్రీ కోస్టల్ మాత్రం నన్ను దుమ్ముకుల మల్ల మంచి సెలబ్రిటీ లెవెల్ పోవడం దాని ఇచ్చిన మంచి పూరకం అయినంచిన అతి అగత్య మరి మంచి తులు ఇండస్ట్రీ నమ్మకంలో భారీ ఖుషి ఉండు పెరుమె ఉండు తులు వేరు పనుకుంటుంది పెరుమె ఉండు సో వన్ చదువుకున్న వీ హ్యాడ్ టు ప్రౌడ్ టు టెల్ అండ్ తులువ పండుతుంది సో వన్ చదువు మస్తు ఖుషి అవుతుంది కార్యక్రమం పద్ధతి థ్యాంక్ యూ సో మచ్ వీక్షకరే నమ్మ తుళునాడు తూయినంచిన భారీ బొర్లుద చిత్రకారే ఆరోజు బ్రష్ పత్తిర పండ కొంచెం సాచ రూప నమ్మే కన్నెదురు బతి లెక్క మనకు అద్భుత కళవిదొల్లేరు నమ్మొట్టికే సో అన్న ఈ కార్యక్రమం బయదారు ఎంచ ఉంది ఫిల్మ్ ఫెస్టివల్ పురతున్నాక భారీ ఖుషి అండి దాదాపండ ఉందని నమ్మ తుళునాడు నుంచి కొంచెం కళావిధులు ఒట్టు మలుతుంది కళావిధులు కొంచెం ప్రోత్సాహం అవుతుంది గురుతుసవనంచిన కార్యక్రమం భారీ కొంచెం ఖుషి అండి ఎంకల కొంచెం భారీ ఖుషిత ఉంది కార్యక్రమం అంత ఖుషి ఖుషి బతుంది కొంచెం ప్రతిబింబ అవకాశం ఓకే ఈ వేదిక ఇర్నలోని ప్రతి బ్యానావరణ అండి అయితే బాగా ఉంచారు పని అవు కొంచెం కొరగజ్జన వంచి ఆట పడి పోవడం పండేరు భారీ ఖుషి అండి కొంచెం కొరగజ్జన వంచి చిత్ర పడి పోవడం అవకాశం ఈత మళ్ళ వేదికడు అంతికడు ఐక్ ధన్యవాదాలు ఓకే ఈ రేగ్లో ఆల్ ద బెస్ట్ నాత్ ఎడ్డే కళా కుంచెలు ఇర్న నెట్ బరడు ఇంట్లో ఆల్ ద బెస్ట్ థ్యాంక్ యూ థ్యాంక్ యూ సార్ థ్యాంక్ యూ తాటి పరం ఖుషి ఖుషి మర్ద
ಎಕ್ಸೈಟೆಡ್ ಆದು ಲಾಸ್ಟ್ ಇಯರ್ ಮಸ್ತ್ ಖುಷಿ ಆತನ ಪ್ರೋಗ್ರಾಮ್ಸ್ ಮಾತ ಸೊ ಇನ್ನಿಲ್ಲ ಎಕ್ಸೈಟೆಡ್ ಆದು ದಾದ ಉಂಡು ಒಂದು ಬಟ್ ಪೂರ ಸ್ಟಾರ್ಸ್ ಒಂದೇ ಕಡೆ ತುಂಬಿರು ಇಟ್ಸ್ ಜಸ್ಟ್ ಗೆಟ್ ಟುಗೆದರ್ ಲೆಕ್ಕ ಸೊ ಐ ಆಮ್ ವೆರಿ ಎಕ್ಸೈಟೆಡ್ ಲಾಸ್ಟ್ ಇಯರ್ ಕಂಪೇರ್ ಮಾಡ್ತಾರೆ ಈ ವರ್ಷ ಏತ್ ಡಿಫ್ರೆನ್ಸ್ ತೋಚುನು ಆಕ್ಚುಲಿ ಮಸ್ತ್ ಡಿಫ್ರೆನ್ಸ್ ತೋಚುದುಂಡು ಲಾಸ್ಟ್ ಇಯರ್ ಪರ್ಫಾರ್ಮೆನ್ಸ್ ಮಸ್ತ್ ಕಮ್ಮಿ ಇತ್ತು ಈ ಸತಿ ಪೋಸ್ಟರ್ಸ್ ಮಸ್ತ್ ಬರೋದುಂಡು ಮಾತೆಲ್ಲ ಪರ್ಫಾರ್ಮ್ ಅಂತಂದ್ರೆ ಸೊ ಐ ಆಮ್ ವೆರಿ ಎಕ್ಸೈಟೆಡ್ ಟು ವಾಚ್ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆಲ್ ದಿ ಬೆಸ್ಟ್ ವೀಕ್ಷಕರ ನಮ್ಮೊಟ್ಟಿಗೆ ಬಾರಿ ಬರಲಾಂಡಿದ ನಮ್ಮ ಹೀರೋಯಿನ್ಲೇ ನಮ್ಮ ತುಳುನಾಡಿದ್ದಾರೆ ಶೈಲಶ್ರೀ ಮುಲ್ಕಿ ಫಿಲ್ಮ್ ಅವಾರ್ಡ್ ಫಂಕ್ಷನ್ಗೆ ಹೋಗಿದ್ದಾರೆ ಎಂಚ ಫೀಲ್ ಆಗುಂಡಿರಿ ಮಸ್ತ್ ಖುಷಿ ಆಗುಂದುಂಡು ಆ್ಯಂಡ್ ಪೋಸ್ಟಲ್ ಅವಾರ್ಡ್ ಇಸ್ ವೆರಿ ವೆರಿ ಸ್ಪೆಷಲ್ ಟು ಆಲ್ ಆಫ್ ಅಸ್ ಎಂಗಳ ತುಳುನಾಡು ಒಂದು ಜೀತು ಮಲ್ಲ ಕಾರ್ಯಕ್ರಮ ಉಂಡು ಸೊ ಆಬ್ವಿಯಸ್ಲಿ ಯಾನ್ ತಪ್ಪವೇನ ಸೊ ಮಸ್ತ್ ಖುಷಿ ಆಗುಂದು ಓಕೆ ಈರ್ಲ ಸುಮಾರು ಮೂವಿ ಇಟ್ಟು ಇರ್ನ ಟ್ಯಾಲೆಂಟ್ ತೋಜದಾರೆ ಇರ್ನಲ್ಲ ಒಂದು ಮೂವಿ ಇಂಚನ ಎಂದು ಒಂದು ಕಡೆಗಡೆ ಬರಡು ಒಂದು ಆಸೆ ಬರ ಮನಸ್ಸು ಒಂದು ಇಪ್ಪನದು ಎಸ್ ಮನಸ್ಸು ಖಂಡಿತ ಉಂಡು ಬೊಕ್ಕ ನಾಮಿನೇಟ್ ಆಗೋದು ಒಂದು ಮಸ್ತ್ ಆಸೆ ಉಂಡು ತೂಕ ನನ್ನ ಎಂಚ ಆಗೋದೊಂದು ಬಟ್ ಮಂತಿನ ನಮ್ಮ ಪ್ರಯತ್ನಕ್ಕೆ ನಮ್ಮ ಏಪಲ ಒಂಜಿ ನಿರೀಕ್ಷತೆ ಏರೆ ಬಲ್ಲಿಗೆ ಬಟ್ ಅವಾರ್ಡ್ ತಿಕ್ಕುಣು ಒಂದು ಏಪಲ ಒನ್ಪರ ಬಲ್ಲಿ ಆಂಡಲ ಒಂಜಿ ಆಸೆ ಬಂದು ಕೂಡದೆ ಅಂಚ ಅವು ಆಸೆ ಖಂಡಿತ ಉಂಡು ಬಟ್ ಐ ಆಮ್ ವೆರಿ ಹ್ಯಾಪಿ ದ್ಯಾಟ್ ಈತ್ ಮಾತ್ರ ಟ್ಯಾಲೆಂಟೆಡ್ ಪೀಪಲ್ ಯು ನೋ ದೇ ಆರ್ being nominated so it's really nice okay engleegla mastu khushi ab nama tulnada ponna magala bari porludu bule undle wish you all the best madam thank you so much bari show kude karyakrama nirvahisid korondulla prashant sir it's always a delight to you know talk to you okay thank you so much enite ee gaujidu nama chalanachitrada permeda nata ayana chitna lakshman mallur sir namottu gullire sir yeyet khushi avundirega nama coastal film awards sir bari khushi avundu bari khushi avundu batta konji ತುಳುನಾಡು ತುಳುನಾಡು ಬರ್ಪಿನೇ ಅಂತ ಕೇವಲ ಒಂಜಿ ಕೆಲವೇ ಕೆಲವು ಸಿನಿಮಾ ಆ ಸಿನಿಮಾ ಪತ್ತಿನ ಜನಕನ ಮನಸ್ಸು ಕೂಡ ಗೆಂದುಂಡು ಅಂಚನೆ ಪ್ರತಿ ಒಂಜಿ ಸಿನಿಮಾದ ಮನಸ್ಸು ಗೆಂದೋಡು ಅಂಚನೆ
ಇಂದೊಂಜಿ ಅಕ್ಲಿಗೆ ಪ್ರೋತ್ಸಾಹ ಒಂಜಿ ಅವಾರ್ಡ್ ಕೊರ್ಪಿನ ಅಂಚಿನ ಅವಾರ್ಡ್ ಕೂಡ ಕಲಂಗ್ ಮಲ್ಪನತ್ ಅಂಡ ಒಂಜಿ ಅನ್ಎಕ್ಸ್ಪೆಕ್ಟೆಡ್ ಆದ ಕೆಲ ಒಂಜಿ ಪ್ರಶಸ್ತಿ ಬಂದಾಗ ಭಾರಿ ಖುಷಿ ಆಗ ಪಣ ಮಾತ ಲ್ಯಾಂಗ್ವೇಜ್ ಇಡ್ಲಂದು ಒಂಜಿ ಫಿಲ್ಮ್ ಅವಾರ್ಡ್ಸ್ ಅಂತ ಮಲ್ತೊಂದು ಇರ್ತೇರ ಅಂಡ ನಮ್ಮ ತುಳು ಇಂಡಸ್ಟ್ರಿಡ್ ಕರ್ನ ವರ್ಷದ ಪಕ್ಕ ಒಂದು ಮಸ್ತ್ ಗ್ರ್ಯಾಂಡ್ ಆದ ಅವನುಂಟು ಆಯ್ತು ಬಗ್ಗೆ ಇವರಿಗೆ ಏತು ಖುಷಿ ಆವನುಂಟು ಒಂದು ಏರಿಯಾಡು ಸಿನಿಮಾ ಕೊಂಚಿ ಅವಾರ್ಡ್ ಕೊರ್ಪೇರಂದು ಬಂದಾಗ ಕೊಂಚ ಮಲ್ಲ ವಿಶೇಷನೇ ಇದು ಬಂಡ ಇದು ಕನ್ನಡ ಬೋರ್ಡಿತ್ತಿನಾತ್ ವೈಡ್ ಇದುಂಟು ಮಾರ್ಕೆಟಿಂಗ್ ಉಂಟು ನಂಗೆ ಒಪ್ಪನೆ ಲಿಮಿಟೆಡ್ ಮಾರ್ಕೆಟ್ ಆ ಮಾರ್ಕೆಟೆಡ್ ಒಂಜಿ ರಡ್ಡಿ ಜಿಲ್ಲೆ ರಡ್ಡಿ ಜಿಲ್ಲೆ ಹೆಚ್ಚು ಹೆಚ್ಚು ಆ ರಡ್ಡಿ ಜಿಲ್ಲೆಡ್ ಸಾವಿರಾರು ಒಂಜಿ ಪ್ರೇಕ್ಷಕರವೇನು ಬರುವ ಇದು ಮಲ್ಪನಾಗ ಆ ಐಟ ಏರು ಅಭಿನಯ ಮಲ್ತಾರೆ ಏರು ಪಾತ್ರ ಮಲ್ತಾರೆ ಆಗಲಿ ಒಂದು ಅವಾರ್ಡ್ ಕೊರ್ಪಿನಿಂದ ಬಂದಾಗ ಅವು ಪಕ್ಕಳಿಗೆ ಭಾರಿ ಒಂದು ಸಂತೋಷದ ಸಂಗತಿ ಅಪ್ಪಗ ಅಕ್ಕಳಿಗೆ ಅಕ್ಕಳಿಗೆ ಒಂದು ಖುಷಿ ಬೊಕ್ಕ ನಾನು ದುಂಬುಗೆ ಬರ್ತೇನೆ ಸಿನಿಮಾ ಹುಡುಗರು ಐರುದಲ್ಲ ಒಂದು ಅಡ್ಡೆ ಮಲ ಒಂದು ಅಭಿನಯ ಮಲ್ಕೊಡು ಮಂಟು ಒಂದು ಹುಮ್ಮಸಲ್ಲ ಅಕ್ಕಳಿಗೆ ಬರ್ಕೊಂಡು ಅದಕ್ಕೆ ಒಂದು ಪ್ರೇರಣೆ ಅಕ್ಕಳಿಗೆ ಇನ್ಸ್ಪಿರೇಷನ್ ಇನ್ಸ್ಪಿರೇಷನ್ ಪಂಡಿರ್ ಅಂಜನೆ ಮಾತ ಆಲ್ ದ ಬೆಸ್ಟ್ ಅಡ್ಡೆ ಅವರು ನಮ್ಮ ತೂಲ್ ಇಂಡಸ್ಟ್ರಿ ನಲ್ಲ ಅಡ್ಡೆ ಗಟ್ಟಿ ಅವರು ಅದೆಲ್ಲ ಕಾರಣ ಓಕೆ ಇನ್ನು ನಮ್ಮ ಒಟ್ಟುಕೊಳ್ಳಿರೋ ಕುಮಾರ್ ವಿಟ್ಲ ನಮ್ಮ ಸಿ ಎಫ್ ಎಗ್ ಬರ್ತದೆ ಎಂಚ ಪೇರ್ನ ಒಂದು ಎಕ್ಸ್ಪೀರಿಯನ್ಸ್ ಒಂದು ಕೇನ್ಕ ಈರೋಜು ಇನ್ನು ನಮ್ಮ ಕೋಸ್ಟಲ್ ಫಿಲ್ಮ್ ಅವಾರ್ಡ್ಸ್ ಬೈದರೆ ಎಂಚ ಫೀಲ್ ಆಗೊಂದು ಈರೆಗೆ ನಮ್ಮ ಮಸ್ತ್ ಖುಷಿ ಆಗೋಣ ಪೂರ ಆರ್ಟಿಸ್ಟ್ ನಕ್ಲು ಉಳ್ಳೇರಿ ಕೊಂಚ ರೀತಿದ ತುಳು ಫಿಲ್ಮ್ ಇಂಡಸ್ಟ್ರಿದ ಸೆಲೆಬ್ರೇಷನ್ ಅಂದ ಪನೋಲಿ ಖಂಡಿತ ಒಂದು ಮಸ್ತ್ ಖುಷಿ ಆಗೋಣ ನಾಳೆಲ್ಲ ಪ್ರೋಗ್ರಾಮ್ಸ್ ಆ ಒಂದು ತೂಪ ಎಂಜಾಯ್ ಮಾಡಿ ಇಲ್ಲ ಒಂದು ಯುವ ಕಲಾವಿದೆ ಅದು ಈರ ದಾದ ಒಂದು ತೋಟ್ ಒಂದು ಬರ ನೆಕ್ಸ್ಟ್ ತುಂಬಾಗ ಬಟ್ ನಮಗೆ ಪೂರ ಪ್ರೇರಣೆ ಹಾಕೊಂಡು ಹೆಂಚಿನ ಪ್ರೋಗ್ರಾಮ್ಸ್ ಪೂರ ಆಂಡ್ ತುಳುಟ್ಟು ಒಂಜಾತ ಕಲಾವಿದರು ಬುಳಿಪೇರು ಇವಾಗ ಬುಳಿಪಿನ ಹೆಚ್ಚಿನ ಕಲಾವಿದರು ಎಫರ್ಟ್ ಪಾಡ್ರೆ ದಾದ ಎಫರ್ಟ್ ಪಾಡ್ನಿಗೆ ದಾದ ನಾವು ಸಕ್ಸಸ್ ತಿಕ್ಕೊಂಡು ಬಂದ್ರೆ ಹೆಂಚಿನ ಅವಾರ್ಡ್ ಫಂಕ್ಷನ್ ಖಂಡಿತ ಐಕೊಂಜಿ ಮಾದರಿ ಅದು ಅಂತ ಥ್ಯಾಂಕ್ ಯು ಸೋ ಮಚ್ ಸರ್ ಫಾರ್ ಯುವರ್ ಎಕ್ಸ್ಪೀರಿಯನ್ಸ್ Thank you.
ಬರ ಪೆಲಮ ಚಂದನೆ ಅಲ್ಲಿನ ತೂಪುಣಿ ದಿನರ ಬೈದಿನ ಕೌಜೀಟು ದಿನನೆ ಪೋಪುಜೆ ಕಣ್ಣು ದರ ಪೆಲಮ ಚಂದನೆ ಅಲ್ಲಿನ ತೂಪುಣಿ ತಾಜೀದಾ ಕನ್ನೋಟ ಸೋಜಿಗಾ ರಂಪಾಟ ಎಣ್ಣೆ ಜಿದ ಕಂಡುಡು ನವಿಲಂಜಿನ ತಂದು ಬರ್ಪುನ ಬರ್ಲು ತುಯೇ ಎನ್ನ ಡೆನ್ನ ಬಿನ್ನಗು ಬಾರಿ ತಮ್ಮನ ಏಕತ್ತಲೆ ಕವಿದಿನ ಮುಗಲ್ದ ಮನೋರು ಮಿಂಚಿದ ಸಂಚಾರನ ಸೌಂಡ್ಗೆ ಕಲರ್ ಕಲರ್ ಲೈಟ್ಗೆ ಟಾಪ್ ಬೇಸ್ ಪಾಡೊಂದು ಗುದ್ದಾದ ನಲ್ಪಲೇ ಕರೆಂಟ್ ಜವನಿರ್ ಪ್ರೆಸೆಂಟ್ ಆತಿರ್ ಕಲರ್ಫುಲ್ ಸೆಟ್ ಪವರ್ಫುಲ್ ಬರ್ತಿರ ಲೋಕಲ್ ಟ್ರಾಕಿಗ್ ಸಿಂಗಲ್ ನಟ್ಟದು ಮಿಂಗಲ್ಲಾದ ಕಂಗಾಲಾಯ ಬಾರಿ ಖುಷಿ ಜಾಲಿಡ್ ತಪ್ಪಾನ್ ಕುಚ್ಚಿ ಪಾಡೋಡು ಫುಲ್ ಸ್ವಾಗಡ್ ನ್ಯೂಟ್ರಲ್ ಆಪಡೆ ಕೇರಡು ಪಡು ಸೇರಂದು ಪನ್ಲೇಗೆ ಜವನೇರ್ದೆ ಜೈ ಜೈ ಮನದಾನಿ ಕಾಂಡನೆ ಇಲ್ಲದು ಪೋಯ್ ಪೋಯ್ ಸೌಂಡ್ ಲೈಟ್ ತೂಯರ್ಗ ಬನುವಾರ್ ಸೈ ಸೈ ತಕ್ಕಿಟದ ಕಾರ್ಡ್ ಬಿಟ್ಟು ತುಕಾ ನಲ್ಪು ತಮಾ ಬೀಟ್ ನಮ್ಮೊಟ್ಟಿಗೆಲ್ಲ ರೀ ಏಸ ಬಗ್ಗೆ ಸೂಂಬೆ ಚಿತ್ರದ ಹೀರೋ ಆಯ್ತು ಒಟ್ಟಿಗೆ ರಾಜ್ ಸೌಂಡ್ಸ್ ಅಂಡ್ ಲೈಟ್ಸ್ ಬಂದ್ಬಿಟ್ಟು ಚಿತ್ರದ ಅದೊಂದು ಮಲ್ಲ ಮಟ್ಟದ ಸೌಂಡ್ ಬಂದಿತ್ತೇನೆ ಈ ಸೌಂಡ್ ಬಂದಿನ ಚಿತ್ರನ ಚಿತ್ರದ ನಿರ್ದೇಶಕರು ಏರ್ ಬಂದ್ಬಿಟ್ಟು ಚಿತ್ರನ ಆ ಮಾದರೆಲ್ಲ ಗೊತ್ತುಂಡವು ರಾಹುಲ್ ಅಮೀನ್ ಬಂದು ರಾಹುಲನ್ನ ಸುರುಗಾದ ನಮಸ್ಕಾರ ವಿನೀತ್ ನಗರ ಬತ್ತು ಬಾದ್ಯರ್ದು ಬೋಯಿನ ಆನಂದನೆ ಇವರ ಆ್ಯಂಡ್ ಸುರುಗಾದ ಭಾರಿ ಪೊರ್ಲ ದೋಚಂದಲ್ಲ ರೀ ಕಪ್ಪು ಕಪ್ಪ ಅದು ಮನ ಡ್ರೆಸ್ ಈ ರೀ ಅವೇ ಭಾರಿ ಪೊರ್ಲದ ಜವನೆ ಆ್ಯಂಡ್ ರಾಹುಲ್ ಅನ್ನ ದಾದ ಬಂಡ್ರೆ ಬೇಕು ಅವ್ರಿ ನಮ್ಮ ಸಿ ಎಫ್ ಪಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ಇಟ್ಟಿರಿ ಮೇಲೆ ದಾದ ಬಂಡ ಸಂದೇಶ ನನ್ನ ಡೇರಿಂಗ್ ಮೆಚ್ಚಳು ಸಂದೇಶನ್ನೇ ಅರ್ನ ನನ್ನ ಟೀಮ್ ಕಟ್ಟದೆ ಒಂಜಿ ಕೋಸ್ಟಲ್ ಹುಡುಗಲು ಒಂಜಿ ಅವಾರ್ಡ್ ಫಂಕ್ಷನ್ ಆಗೋದು ಪ್ರತಿಯೊಂದು ವಿಷಯ ನಮ್ಮ ವೈಕ್ಲ ಕಮ್ಮಿ ಜಾಬ್ ಅನ್ಪಿನ ರೇಂಜ್ ಹಿಡಿತಾ ಡೆವಲಪ್ ಆಗೊಂದುಲ್ಲ ನಮ್ಮ ಆ್ಯಂಡ್ ಒಂದು ಅವಾರ್ಡ್ ಶೋ ನಮ್ಮ ಜೀತಾ ಅವಾರ್ಡ್ ಶೋ ಬರೋದು ನನಗೆ ಆ್ಯಂಡ್ ದಟ್ ಈಸ್ ಬಿಕಾಸ್ ಆಫ್ ಹಿಸ್ ಡೆಡಿಕೇಶನ್ ಸಂದೇಶನ್ನೇ ಒಂಜಿ ಮಾತ್ರ ನೋಟ್ ಸೇರ್ಪಾದು ಒಂಜಿ ಮಲ್ಪುಡು ಇಂಚ ಪನ್ಪಿನ ನಿಟ್ಟಿಡು ಮಾತ್ರ ನಮ್ಮತ್ತೆ ಒಟ್ಟಿಗೆ ಆತ ನನಾತ್ ಜನ ಇಡೀ ಬರಡು ಪನ್ಪಿನ ಆಸೆ ನನಗೆ ನೀವು ಯಾವ ಜೀವಿ ಯಾವ ಜೀವಿ ನನಾತ್ ಬರಡು ನನಾತ್ ಬರಡು ಯಾವ ಜೀವಿ ಪನ್ಪನ ಪ್ರತಿ ಸಲ ಪನ್ಪನ ನನಾತ್ ಬರಡು ನನಗೆ ಮಾತ್ರ ಸಪೋರ್ಟ್ ಬೋಡು ಕಂಪೇರ್ ಟು ಲಾಸ್ಟ್ ಇಯರ್ ಈ ವರ್ಷ ನಮ್ಮ ಕಾರ್ಯಕ್ರಮ ರಡ್ಡು ಗಂಟೆ ಸ್ಟಾರ್ಟ್ ಬಂದು ಬಂದಿ ತಾಂಡ ಪದ್ರಾಡೋಕ್ಕೆ ಸುರ ಒಂದು ಜನ ಬರ್ರೆ ಆ್ಯಂಡ್ ಇತ್ತೇ ಮುಟ್ಟಲ ಜನ ಬರೋಂದೇ ಉಂಟು ನನ್ನ ಸೀಟ್ ಫುಲ್ ಆದಾಗ ಪಿದೇ ಉಂತಿವರ ಬಂದ್ಬಿಡಿದ್ರು ಪೋಡಿಗೆ ನಮಕುಂಡು ರೈತ ಒಟ್ಟಿಗೆ ರಾವಲನ್ನ ತುಲೆ ಆ ಮಾತಿರ್ಲ ಬೈದಿನಿ ಕಾರ್ಯಕ್ರಮ ತುವೇರ ಆ್ಯಂಡ್ ಇರೇನ್ ತುವೇರಲ್ಲ ಮಸ್ತ್ ನಾನು ಬೈದಿರ ಸುದ್ದಿ ದಾದ ನಮಗೂ ಪಡ್ಲೇಗ ನೀವು ಲೈವ್ ಇಲ್ಲ ನಮ್ಮ ಟೆಲಿಕಾಸ್ಟ್ ಓಕೆ ಓಕೆ ಟೆಲಿಕಾಸ್ಟ್ ಆದಿತ್ತು ಲೈವ್ ಆತ ಪಂತು ನನಗೆ ಮಸ್ತ್ ಜನ ಪರ್ಫಾರ್ಮ್ ಅಂತಂದಿಲ್ಲ ನಮ್ಮ ನಿಕ್ಲೆಗೆ ಫ್ರೀಗೆ ಎಂಟ್ರಿ ಇದ್ದೀರ ಸಂದೇಶ ಸೊ ಮಾತಿರ್ಲ ಬರ್ತದೆ ಒಂದು ಪರ್ಫಾರ್ಮೆನ್ಸ್ ತೂತಲಿ ನನಗೆ ಸೊ ಅವೆ ಈ ಸಲ ನಿಕ್ಲೆ ಪಿ ಆರ್ ಆಗಿ ನೆಕ್ಸ್ಟ್ ಇಯರ್ ಆಣ್ಲಬಲ್ಲ ಬರೀ ಒಂದು ಇನಿಷಿಯೇಟಿವ್ ಜೊತೆ ಒಂದು ಎದುರುಕೊನಾಗ ನಾವು ಮಾತಿರ್ಲ ಸಪೋರ್ಟ್ ಮಂತ್ಬೋದು ಅಟ್ಲೀಸ್ಟ್ ನಂಗೆ ಎದುರುಪೋ ರಾಯಜಿಂದ ನಾನು ಅವ್ರಿಗೆ ಫೋನ್ ಲೆಪ್ಪನಾಗಿ ಸಪೋರ್ಟ್ ಮಾಡ್ತೀನಿ ಓಕೆ ರಾಹುಲ್ ಅಣ್ಣ ಡಾನ್ಸಿಗೆ ಆಲ್ ದಿ ಬೆಸ್ಟ್ ಭಾರಿ ಬರ್ಲಾವಾಡಿ ಹೆಂಗ್ಲ ಬರ್ಬೋದ್ವಿ ಸೊ ನಮ್ಮ ತುಳು ಫಿಲ್ಮ್ ಇಂಡಸ್ಟ್ರಿ ಬಂದು ಬೋಕ ನಮ್ಮ ಒಂದು ತುಳು ಫ್ಯಾಮಿಲಿದಲ್ಲ ಕರೆ ಈ ತುಳು ಫ್ಯಾಮಿಲಿಗೆ ಮಸ್ತ್ ಜನ ಆ್ಯಡಿಂಗ್ ಸೌಂದ್ ಇಲ್ಲ ಅಂಚನೆ ನಮ್ಮ ರಚನಾ ರೈಲು ಒಂದು ಹೊಸ ಆರ್ಟಿಸ್ಟ್ನೇ ಬರಲಿ ನಮ್ಮ ನ್ಯೂ ಆ್ಯಕ್ಟರ್ ಅಂಚನೆ ಸರ್ಕಸ್ ಮೂವಿದ ಆ್ಯಕ್ಟ್ರೆಸ್ ಸೊ ಅರಡಕ್ಕೆ ಏನ್ಗ ಎಂಚೈತಡ ನಮ್ಮ ತುಳು ಫಿಲ್ಮ್ ಇಂಡಸ್ಟ್ರಿದ ಒಂದು ಎಕ್ಸ್ಪೀರಿಯನ್ಸ್ ಬಂದು ಮ್ಯಾಮ್ ಎಂಚೈತಡ ಟು ಬಿ ಫ್ರ್ಯಾಂಕ್ ಮಸ್ತ್ ಖುಷಿ ಆಗೊಂದು ಟು ಜಾಯಿನ್ ದಿಸ್ ಫ್ಯಾಮಿಲಿ ಸೊ ಓಡೆ ಪೋಣಲ್ಲ ಇನ್ ಕೊಂಚ ಪ್ರೌಡ್ ಫೀಲ್ ಯಾನ್ ತುಳುನಾಡ್ದ ಪೊಣ್ಣು ಬಂದು ಒಂದು ಪ್ರೌಡ್ ಫೀಲ್ ಉಂಡತೆ ಅವು ಮಸ್ತ್ ಖುಷಿ ಹಾಕೊಂಡು ಪಂಡೊಂಡ್ರೆ ರೀ ಖಂಡಿತವಾಗಿ ಓಕೆ ಮ್ಯಾಮ್ ಒಂದು ಇದನ್ನ ಫಸ್ಟ್ ಅವಾರ್ಡ್ ಅದರಿಂದ ತುಂಬ ಬೈದಾರ ಈ ಕೋಸ್ಟಲ್ ಫಿಲ್ಮ್ ಅವಾರ್ಡ್ಸಿಗೆ ಬಂದು ಇಜ್ಜಿ ಒಂದು ನಾ ಫಸ್ಟ್ ಟೈಮ್ ಬೀಯಿಂಗ್ ಇಯರ್ ಸೊ ಮಸ್ತ್ ಖುಷಿ ಆಗೊಂದು ಹೌ ವೆಲ್ ಆರ್ಗನೈಸ್ಡ್ ಬಂದು ಸೊ ಐ ಆಮ್ ಲುಕಿಂಗ್ ಫಾರ್ವರ್ಡ್ ಟು ಇಟ್ ಓಕೆ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಆಲ್ ದಿ ಬೆಸ್ಟ್ ಟು ಥ್ಯಾಂಕ್ ಯು ಥ್ಯಾಂಕ್ ಯು ಆ್ಯಂಡ್ ಯು ಆರ್ ಲುಕಿಂಗ್ ಸೋ ಪ್ರಿಟಿ ಟುಡೇ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಎಸ್ ಇನ್ನಿ ನಮ್ಮ ಗುಪ್ಪನಾರು ಪಿಲಿಬೈಲಿ ಅಮ್ಮನಕ್ಕ ರಡ್ಡೇಕರೆ ಬೊಕ್ಕ ಅಂಚನೆ
ಕೆಲವಾದ ಫಿಲ್ಮ್ಗೆ ಮ್ಯೂಸಿಕ್ ಡೈರೆಕ್ಟರ್ ಆಯ್ನ ಅನ್ಸಿತ್ತ ಕಿಶೋರ್ ಶೆಟ್ಟಿ ಬೇರೆ. ಸೊ ಬಲೆ ಅಡಕೇನ್ಗ ಅರ್ನ ಒಂಜಿ ನಮ್ಮ ತುಳು ಇಂಡಸ್ಟ್ರಿದ ಬಗ್ಗೆ ಹೆಂಚ ಎಕ್ಸ್ಪೀರಿಯನ್ಸ್ ಉಂಟು ಅಂತ ಅಡಕೇನ್ಗ ಸರ್ ಇನ್ನೊಂದು ಎಕ್ಸ್ಪೀರಿಯನ್ಸ್ ಹೆಂಚ ಐತೆ ತುಳು ಇಂಡಸ್ಟ್ರಿ. ತುಳು ಇಂಡಸ್ಟ್ರಿ ಎಲ್ಲ ಹೊಸ ಜಾಯ್ನ್ ಆನಾಗ ಇಲ್ಲಿ ಇಂಡಸ್ಟ್ರಿ ಇತ್ತು ಗ್ರೋಯಿಂಗ್ ವೆರಿ ಫಾಸ್ಟ್ ಭಾರಿ ಖುಷಿ ಆಗೊಂದು ಇದಕ್ಕೆ ಸಂದೇಶ್ ರಾಜ್ ಬಂಗೇರಣ್ಣ ಸೆಕೆಂಡ್ ಟೈಮ್ ಇವೆಂಟ್ ಬಂದೊಂದು ಎಕ್ಸ್ಟ್ರೀಮ್ಲಿ ವೆಲ್ ಪಣ್ಣ ಆರ್ಗನೈಸ್ಡ್ ಅಂತ ಪನ್ನಲ್ಲಿ ನಡೆದುಮ್ಲ ಇವೆಂಟ್ಸ್ ಆಗ್ತದೆ ಹೆಡ್ಡೆ ಆವೊಂದುಂಡು ಫಿಲ್ಮ್ಸ್ಗೆ ಲಾಂಚೇನೆ ಡೇ ಬೈ ಡೇ ಕ್ವಾಲಿಟೀಸ್ ಹೆಡ್ಡೆನೇ ಆವೊಂದುಂಡು. ಸೊ ಇಟ್ಸ್ ಅ ಗುಡ್ ಥಿಂಗ್ ನಮ್ಮ ಇಂಡಸ್ಟ್ರಿಲಿ ಒಂಜಿ ಬೇತ ಇಂಡಸ್ಟ್ರಿ ಜೊತೆಗೆ ಕಾಂಪೀಟ್ ಮಂಪುಲಕ್ಕೆ ಆವೊಂದುಂಡು ಅಂತ ಪಣ್ಣ ಸಾಂಗ್ಸ್ ಇದು ಬರ್ತದೆ ಫಿಲ್ಮ್ ಮೇಕಿಂಗ್ ಇದು ಬರ್ತದೆ ಸಿನಿಮಾಟೋಗ್ರಫಿ ಎವ್ರಿಥಿಂಗ್ ಹ್ಯಾಸ್ ಇಂಪ್ರೂವ್ಡ್ ಇಟ್ಸ್ ಅ ಗುಡ್ ಥಿಂಗ್ ಎಡ್ಡ ವಿಷಯ ಒಂದು ಸಂದೇಶ್ ರಾಜ್ ಬಂಗಾರ ಅಂಡ್ ಎಂಟೈರ್ ಟೀಮ್ ಆಲ್ ದಿ ವೆರಿ ಬೆಸ್ಟ್ ನನಾತ್ ಮಂತೊಂದು ಪ್ಲೇನ್ಸ್ ಅವಾರ್ಡ್ಸ್ ಬರೋದು. ಸೊ ಇನ್ನು ನಾವು ಮೊಟ್ಟಕುಪ್ಪುನಾರ ತ್ರಿಶೂಲ್ ಶೆಟ್ಟಿ ಬಂದ್ಪುನ ಡೈರೆಕ್ಟರ್ ಅಪ್ಕಮಿಂಗ್ ಫಿಲ್ಮ್ಸ್ ಅದು ಪಡೆ ಕನ್ನಡ ಅಂಚಿನ ಮಸ್ತ್ ಮೂವೀಸ್ಗೆ ಡೈರೆಕ್ಟ್ ಮಾಡಿದಿನಾರ. ಸೊ ಅರ್ಡ ಬಲೆ ನಮ್ಮ ಡೈರೆಕ್ಷನ್ ಎಕ್ಸ್ಪೀರಿಯನ್ಸ್ ಹೆಂಚು ಉಂಡು ಅದಕ್ಕೆ ಏನ್ಗ ಸರ್ ಇನ್ನ ಒಂದು ಎಕ್ಸ್ಪೀರಿಯನ್ಸ್ ಹೆಂಚು ಐತೆ ತುಳು ಇಂಡಸ್ಟ್ರಿ 15 ವರ್ಷ ಫಿಲ್ಮ್ ಇಂಡಸ್ಟ್ರಿ ಇಲ್ಲ ತುಳು ಫಿಲ್ಮ್ ಎಮ್ಮ ವರ್ಷದಲ್ಲಿ ಓರಿಯರ್ ದರಸಲ್ಲಿ ಈಗಲೇ ಸ್ಟಾರ್ಟ್ ಮಾಡ್ತೀನಿ. ಗುಡ್ ಎಡ್ ಪಕ್ಕ ಫಸ್ಟ್ ಫಿಲ್ಮ್ ಅನ್ನ ಎಲ್ಲ ಗುಳಿ ಮುಂಚೆ ರಿಲೀಸ್ ಪ್ರೌಡ್ ಆಫ್ ಎನ್ನುವುದು ಎನ್ನ ಪಿಚರ್ ಮಾಡ್ತದೆ ಸರ್. ಒಂದು ನಮ್ಮ ಸೆಕೆಂಡ್ ಫಿಲ್ಮ್ ಅವಾರ್ಡ್ ತುಳು ಇಂಡಸ್ಟ್ರಿ ಇರು ದುಂಬು ಸಲ ಬೈದರ ಅದೊಂದು ಫಸ್ಟ್ ಟೈಮ್ ಬರೋದು ಪುನಃ ದುಂಬು ಈ ಕಮಿಟೆಡ್ ಯಾರ್ಲ ಇದೆ ಬಟ್ ಈ ಸರಿ ಅರ್ಪಿದೆ ಇದೆ. ಓಕೆ ಏನ್ ಸಾಲಿಸೋ ನೋಡು ಸರ್ ನಮ್ಮ ಒಂಜಿ ತುಳು ಫಿಲ್ಮ್ ಇಂಡಸ್ಟ್ರಿದ ಬಗ್ಗೆ ಒಂಜಿ ಹೆಚ್ಚಿ ಎಡ್ಡ ಒಂದುಂಡು ಅವಾರ್ಡ್ ಫಂಕ್ಷನ್ ಒಂದು ಪೂರ ಎಡ್ಡ ವಿಷಯ ಒಂದು ಒಂದುಂಡು ಅಂದ ನೆತ್ತೊಟ್ಟಿಗೆ ಎನ್ನೊಂಜಿ ಪರ್ಸನ್ ಒಪ್ಪಿಂದ ಪನ್ನಾಗ ನಮ್ಮ ತುಳುಕು ಒಂಜಿ ಪಿಕ್ಚರ್ ರಿಲೀಸ್ ಆಗಿ ಪನ್ನಾಗ ತುರೆ ಫಸ್ಟ್ ಉಳ್ಳಿ ಬಣ್ಣ ಆಡಿಯನ್ಸ್ ಓಪನಿಂಗ್ ಎಡ್ಡೆ ಉಳ್ಳಿ ಈವನ್ ಕನ್ನಡ ಮೂವಿಗೆ ಲವ್ ಇಜ್ಜಿ ಪ್ರೆಸೆಂಟ್ ಬಾಲಿವುಡ್ ಮೂವಿಗೆ ಲವ್ ಇಜ್ಜಿ ಬಟ್ ತುಳು ಮೂವಿ ಪನ್ನಾಗ ನಮ್ಮ ಪಿಕ್ಚರ್ ಅಂತ ಒಪ್ಪು ಒಂಜಿ ಓಪನಿಂಗ್ ಉಂಟು ಆಂಡ ಓಲ ನಮ್ಮ ಕೊರ್ಪುನ ಪ್ರಾಡಕ್ಟ್ ಕ್ವಾಲಿಟಿ ವೈಸ್ ಆವಾಡು ಸಬ್ಜೆಕ್ಟ್ ಇಜ್ಜಿ ಆವಾಡು ಈ ರೀತಿ ಯೂತ್ ಪಾಸ್ ಆಗಲ ಕಡು ಓಲ ಐಟ್ ಒಂಚೂರು ನಮ್ಮ ತಿತ್ತು ಬರೋಂದಿಲ್ಲ ಬಂದು ಎನ್ನ ಪರ್ಸನಲ್ ಒಪಿನಿಯನ್ ನಾನು ಏನಂದು ಅಂತ ಬಟ್ ಆ ಗ್ರೇಡ್ ನಮ್ಮನ್ನ ಇಟ್ಟುಕೊಂಡ ನಮ್ಮಲ್ಲ ಒಂದು ನಮ್ಮ ತುಳು ಪಿಕ್ಚರ್ ಬಂದು ನಮ್ಮ ತಂದೆ ಬೇತೆ ಭಾಷೆದಾಗೆಲ್ಲ ತೂಪುಲ ಕಂಚಿನ ದಿನ ಬತ್ತಂಡ ನಮಗೆ ಅಪ್ಪಗ ಪ್ರೌಡ್. ಎಸ್ ಎಸ್ ಥ್ಯಾಂಕ್ ಯು ಸೋ ಮಚ್ ಸರ್ ಇನ್ನೊಂದು ಒಪಿನಿಯನ್ ಶೇರ್ ಮಾಡಿದ್ದೀನಿ. ಥ್ಯಾಂಕ್ ಯು ಸೋ ಮಚ್ ವಿಶ್ ಯು ಆಲ್ ದಿ ಬೆಸ್ಟ್. ಕೋಸ್ಟಲ್ ಫಿಲ್ಮ್ ಅವಾರ್ಡ್ಸ್.